ಮೊದಲನೇ ಮ್ಯಾಚು ನಾವೆಲ್ಲ ಹೋಗ್ತಾ ಇದೀವಿ. ಇವತ್ತು ಶಿವರಾತ್ರಿ ಅಂಡ್ ನಮ್ ಸಿಂಬಲ್ ನಂದಿ. ಶಿವಪ್ಪನ ಮಗ ಗಣೇಶ್ ನಂದಿ मिल गया जो वैसा भी निकल रहा है देखो ಫಸ್ಟ್ ಮ್ಯಾಚ್ ಆಫ್ CCL ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ವರ್ಸಸ್ ಬೆಂಗಾಲ್ ಟೈಗರ್ಸ್ ನಡೀತಾ ಇದೆ. ಇವತ್ತು 2:30 ಸ್ಟಾರ್ಟ್ ಆಗುತ್ತೆ ಮ್ಯಾಚ್. ಎಲ್ಲರೂ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀವಿ. ಆ್ಯಂಡ್ ನನಗೆ 100% ವಿಶ್ವಾಸ ಇದೆ ನಮ್ಮ ಕರ್ನಾಟಕ ಬುಲ್ಡೋಸರ್ಸೇ ಗೆಲ್ಲೋದು ಅಂತ. ಅವರೆಲ್ಲರೂ ಹೇಗೆ ಆಡ್ತಾರೆ ಅಂತ ನೀವೆಲ್ಲರೂ ಝೀ ಪಿಕ್ಚರ್ಸಲ್ಲಿ ನೀವು ಲೈವ್ ಆಗಿ ಇದನ್ನು ನೋಡ್ಬೋದು. ಸೊ ಹಾಯ್, ನಾನು ನಿಮ್ಮ ಶಾನ್ವಿ ಶ್ರೀವಾಸ್ತವ್. ಸೊ ಈಗ ನಾನು ರಾಯ್ಪುರಲ್ಲಿದ್ದೀನಿ ಆ್ಯಂಡ್ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ಇಸ್ ಫೈಟಿಂಗ್ ಅಗೇನ್ಸ್ಟ್ ಬೆಂಗಾಲ್ ಟೈಗರ್ಸ್ at 2:30 PM ಮ್ಯಾಚ್. ಸೊ ವಾಚ್ ದಿಸ್ ಮ್ಯಾಚ್ ಲೈವ್ ಆನ್ ZEE5 ಆ್ಯಂಡ್ ಝೀ ಪಿಕ್ಚರ್. ಆ್ಯಂಡ್ ದಯವಿಟ್ಟು ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರಿ. ವಿ ಹ್ಯಾವ್ ಟು ವಿನ್ ದಿಸ್ ಮ್ಯಾಚ್.